ಪಾಠದ ವಿವರ ಸರ್ವರೆಲ್ಲ ಸಮಾನ ರೀತಿ ಟೂಪನ ಸಂವಿಧಾನ ಎತ್ತಿನ ಮಾಮಲ್ಲ ದೇಶ ನಮ್ಮವು ಅಂಚಾದ ಟಿಪ್ಪು ಜಯಂತಿಗೆ ಇರುವುದ ಸರಿಯತ್ತಂದು ವಿಧಾನ ಪರಿಷತ್ ಸದಸ್ಯರು ಹರೀಶ್ ಕುಮಾರ್ ಬೆಳ್ತಂಗಡಿ ಪಂತಿರು ಕುಡ್ಲದ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸಭಾಂಗಣ ನಡೆದಿನ ದಕ್ಷಿಣ ಕನ್ನಡ ಜಿಲ್ಲಾಡಳಿತದ ಟಿಪ್ಪು ಜಯಂತಿ ಆಚರಣೆ ಉದಿಪನ ಮಲ್ತದ ಆರು ಪಾತಿರಿಯರು ದಕ್ಷಿಣ ಕನ್ನಡ ಜಿಲ್ಲಾಡಳಿತದ ನಿಲೆಟ್ ಶನಿವಾರ ಕುಡ್ಲದ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸಭಾಂಗಣೋಡು ಟಿಪ್ಪು ಜಯಂತಿ ಆಚರಣೆಗೆ ಅಟಣೆ ಮಲ್ತಿದ್ದರು ವಿಧಾನ ಪರಿಷತ್ ಸದಸ್ಯರು ಹರೀಶ್ ಕುಮಾರ್ ಬೆಳ್ತಂಗಡಿ ಕಾರ್ಯಕ್ರಮವನ್ನು ಉದಿಪನ ಮಲ್ತಿರು ಹರೀಶ್ ಕುಮಾರ್ ಪಾತಿರ್ದ ನೆಹರು ಜಯಂತಿ ದಾಯಂದು ಕೇನ್ನಕ್ಲುಲ್ಲೇರು ನಮ್ಮ ಜನ್ಮ ದಿನಾಚರಣೆ ದಾಯಂದು ಕೇನ್ನಕ್ಲ ಉಲ್ಲೇರು ದೇವರ ಉಲ್ಲರಾಂದು ಕೇನ್ನಕ್ಲ ಉಲ್ಲೇರು ಸರ್ವರೆಲ್ಲ ಸಮಾನ ರೀತಿ ತೂಪನ ಸಂವಿಧಾನ ಎತ್ತಿನ ಮಾಮಲ್ಲ ದೇಶ ಭಾರತ ಅಂಚಾದ ಟಿಪ್ಪು ಜಯಂತಿ ಆಚರಣೆಗೆ ಇರೋದ ಸರಿಯತ್ತಂದು ಪಂಡಿರು ಗಾಂಧಿ ಜಯಂತಿಯನ್ನು ಯಾಕೆ ಆಚರಿಸಬೇಕು ಅಂತ ಕೇಳುವವರು ಇದ್ದಾರೆ, ನೆಹರು ಜಯಂತಿಯನ್ನು ಯಾಕೆ ಆಚರಿಸಬೇಕು ಅಂತ ಕೇಳುವವರು ಇದ್ದಾರೆ, ತಮ್ಮ ಹುಟ್ಟುಹಬ್ಬವನ್ನು ಯಾಕೆ ಆಚರಿಸಬೇಕು ಅಂತ ಕೇಳುವವರು ಇದ್ದಾರೆ, ದೇವರು ಇದ್ದಾನ ಅಂತ ಕೇಳುವವರು ಇದ್ದಾರೆ. ದೇವರೇ ಇಲ್ಲದ ದೇಶದಲ್ಲಿ ನಾವು ಯಾಕೆ ಬದುಕಬೇಕು ಅನ್ನೋಂಥ ಒಂದು ವಿಪರ್ಯಾಸ ಕೂಡ ಇಲ್ಲಿ ಪ್ರಶ್ನಾರ್ಹವಾಗಿದೆ. ಆದ್ದರಿಂದ ಈ ದೇಶದಲ್ಲಿ ಸರ್ವರಿಗೂ ಸಮಾನವಾದ ಕಾನೂನು, ಎಲ್ಲರೂ ಕೂಡ ಸಮಾನವಾಗಿ ಕಾಣುವಂಥ ಒಂದು ದೊಡ್ಡ ಸಂವಿಧಾನ ಇರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಈ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಒಂದೇ ರೀತಿಯಲ್ಲಿ ಸಮಾನರಾಗಿ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅನ್ನುವಂಥ ಒಂದು ವಿಚಾರವನ್ನು ಮುಂದಿಟ್ಕೊಂಡು ನಾವಿವತ್ತು ಈ ದೇಶದಲ್ಲಿ ಎಲ್ಲರೂ ಒಂದಾಗಿ ನಡೀತಾ ಇದ್ದೇವೆ. ವಿಧಾನ ಪರಿಷತ್ ಸದಸ್ಯರು ಐವನ್ ಡಿಸೋಜ ಪಾತಿರ್ದ ಹೋರಾಟ ಲಡಾಯಿ ಮಲ್ಪನಗ ಆಯ್ ಎಡ್ಡೆಂತಿನಾಯೆ ಆಯ್ ಹಾಳು ಪನ್ಪನ ಇಜ್ಜಿ ಹೋರಾಟ ಲಡಾಯಿದ ಉದ್ದೇಶ ಎಂಚಿನ ಪನ್ಪನ ಮುಖ್ಯ ಅಂದು ಪಂಡಿರು. ಟಿಪ್ಪು ಕೆಲವರನ್ನು ಮತಾಂತರ ಮಾಡಿದ, ಟಿಪ್ಪು ತಮ್ಮ ಜೀವನದುದ್ದಕ್ಕೂ ಅನೇಕರನ್ನ ಕೊಂದ. ಹೌದು, ಅವರು ಹೋರಾಟ ಮಾಡಿಕೊಂಡಿರ್ತಕ್ಕಂಥವ್ರು. ಅವರ ಹೋರಾಟ ಪ್ರಬಲವಾದ ಬ್ರಿಟಿಷರು ಸಾಮ್ರಾಜ್ಯದ ವಿರುದ್ಧ ಇತ್ತು, ಅವರು ಜನರಿಗೆ ಕೊಡುವಂತ ತೊಂದರೆ ವಿರುದ್ಧ ಇತ್ತು. ಆ ಹೋರಾಟದಲ್ಲಿ ಜಯಿಸಬೇಕಾದಾಗ ಯುದ್ಧ ರಣರಂಗದಲ್ಲಿ ಅವನು ಒಳ್ಳೆಯವನು, ಇವನು ಕೆಟ್ಟವನು, ಇವನು ಬೇಡಾದವನು, ಇವನು ಬೇಕಾದವನು ಅಂತ ಹೇಳೋದಕ್ಕಿಂತ ಜಾಸ್ತಿ ಆಗಿ ಅವರಿರ್ತಕ್ಕಂಥ ಪ್ರಮುಖ ಉದ್ದೇಶ ಏನು, ಗುರಿ ಏನು ಅಂತ ಹೇಳೋದು ಮುಖ್ಯ. ಮೇಯರ್ ಭಾಸ್ಕರಕ್ಕೆ ಕುಡ್ಲಾ ತಾಲೂಕ್ ಪಂಚಾಯತ್ ಗುರ್ಕಾರ್ಯರು ಮಹಮ್ಮದ್ ಮೋನು, ಜಿಲ್ಲಾಧಿಕಾರಿ ಶಶಿಕಾಂತ ಸೆಂಥಿಲ್, ಅಪರ ಜಿಲ್ಲಾಧಿಕಾರಿ ಕುಮಾರ್, ಜಿಲ್ಲಾ ಎಸ್ಪಿ ಡಾಕ್ಟರ್ ರವಿಕಾಂತೇಗೌಡ, ಕುಡ್ಲಾ ಪೊಲೀಸ್ ಕಮಿಷನರ್ ಟಿಆರ್ ಸುರೇಶ್ ಪಾಲ್ಗೊಂಡಿರು. ಕುಡ್ಲದ